ಬಯಸಾಗರ ನೀನು ಕೊಟ್ಟ
ಹಸುವು ತೃಷೆ ನಿದ್ರೆಗಳ ಪರವೇ ಇಲ್ಲದೆ ಈ ಹಸುವನ್ನು ಹಗಲಿರಲು ನನ್ನ ಧ್ಯಾನದಲ್ಲಿ ನಿರತನಾಗಿದ್ದಾನೆ. ನಾಳೆ ಇವನ ಸತ್ವ ಪರೀಕ್ಷೆ, ಭಕ್ತರ ಇಷ್ಟಾರ್ಥಗಳನ್ನು ಪೂರ್ಣಗೊಳಿಸಿ ಅವರನ್ನು ಕಾಪಾಡುವುದೇ ನನ್ನ ಕರ್ತವ್ಯ. ಕಂಡ ಕಣ್ತೆರೆ, ನೀನಾರು? ನೀನಿನ್ನು ಶಿಶು, ಹಸುಳೆಯಾಗಿಯ ನಿನಗೆ ಹಸನ ಕರೆದು ತಪಗೈಯುವ ಛಲವೇಕೆ? ನಿನ್ನ ಮನದ ವ್ಯಸನವೇನು ತಿಳಿಸು. ಶಶಿಮೌಳಿಯೇ ಬಿಜನಾಕ್ಷ ನಕ್ಷೆ ಅರ್ಜಿತ ಪಾದ ಪಂಕೇರು ಹತ್ವೇನೆ, ನನ್ನ ಅಂತಸ್ಥ ಚೈತನ್ಯ ಮೂರ್ತಿಯೇ ಧನ್ಯ ಧನ್ಯ. ಸ್ವಾಮಿ ಬಾಲಾಕ್ಷ ನನ್ನ ಜನ್ಮ ಮಗು, ನಿನ್ನ ಅಪೇಕ್ಷೆ ಏನಿರುವುದು ಕೇಳಿಕೋ. ಭಕ್ತರ ಉತ್ತಮರ ವಾಸನಾದ ನೀನು ಅರಿಯದ ವಿಷಯ ಉಂಟೆ ಸ್ವಾಮಿ? ಮಗು, ನಾಳೆ ಚಂದಿಮರ ಆಸ್ಥಾನದಲ್ಲಿ ನಡೆಯುವ ನಿನ್ನ ಸತ್ವ ಪರೀಕ್ಷೆಗೆ 11 ಮೆಟ್ಟಿಲಿನ ಲೋಹದ ಸಿಂಹಾಸನವೊಂದು ಸಿದ್ಧವಾಗಿದೆ. ಅದರಡಿಯಲ್ಲಿ ಪ್ರಜ್ವಲಿಸುವ ಅಗ್ನಿಯನ್ನು ಇರಿಸಿ ಕಾಯಿಸಲಾಗುವುದು. ಎದರದಿರು, ನೀನು ಅದನ್ನು ಏರಿ ಶೈವ ಭಕ್ತಿಯ ಹಿರಿಮೆಯನ್ನು ಎತ್ತಿ ತೋರಿಸು ಈ ಜಗದಲ್ಲಿ. ಆಗಲಿ ಸ್ವಾಮಿ, ನಿನ್ನ ದಿವ್ಯ ರೂಪ ಎನ್ನ ಕಣ್ತುಂಬಿ ಮನ ತುಂಬಿ ನಿಂತಿದೆ, ಅದು ಮರೆಯಾಗದಂತೆ ಅನುಗ್ರಹಿಸು ಸ್ವಾಮಿ. ಆಗಲಿ ಮಗು, ತಥಾಸ್ತು. ಸಂಗತಿಯ ಸತ್ಯ ಸತ್ಯತೆ ಇಂದು ಇತ್ಯರ್ಥವಾಗಬೇಕಾಗಿದೆ.
ಅದಕ್ಕಾಗಿ 11 ಮೆಟ್ಟಿನಿಂದ ಹುಟ್ಟಿನ ಶಿವ ಆಕರ್ಷಿತ ಮಾಡಿಸಿ ಅದರಡಿಯಲ್ಲಿ ಕಿಚ್ಚನ್ನಿರಿಸಲಾಗಿದೆ. ಗೋಗಣನು ತಾವು ನಿರ್ದೋಷಿ ಎಂದು ಸಾರುವಂತೆ ತನ್ನ ಇಷ್ಟ ದೇವರನ್ನು ಸ್ಮರಿಸುತ್ತಾ ಇದನ್ನು ಏರಿ ಕೂತುಕೊಳ್ಳಬೇಕು. ಇಲ್ಲವಾದಲ್ಲಿ ಪರಧರ್ಮ ದ್ರೋಹಿ ಎಂಬ ಕಾರಣಕ್ಕೆ ರಾಜದಂಡ ನಿಗದಿಯಾಗಬೇಕಾಗುವುದು. ಗೋಗಣ್ಣನ ಶಿವ ಆಸನವನ್ನು ಏರಿ ಕುಳಿತಲ್ಲಿ ಸುಳ್ಳು ಆಪಾದನೆ ಮಾಡಿದರು ಎಂಬ ಕಾರಣಕ್ಕೆ ವೈಷ್ಣವರು ರಾಜದಂಡನೆಗೆ ಗುರಿಯಾಗಬೇಕಾಗುವುದು. ಇದು ಸರ್ವ ಸಂಬಂಧವೇ. ಗೋಗಣ್ಣ, ಇದಕ್ಕೆ ನಿಮ್ಮ ಒಪ್ಪಿಗೆ? ರಾಜ, ಸಾವಿಗಾಗಿ ಸುಳ್ಳು ಆಪಾದನೆಯನ್ನು ಒಪ್ಪಿಕೊಳ್ಳದೆ ಆ ಶಿವನು ಮಾಡಿದ್ದಾಗಲಿ. ಪ್ರಭು, ತಮ್ಮ ನ್ಯಾಯ ನಿಷ್ಠೂರತೆಗಾಗಿ ನನಗೆ ಕೋ ಭಯವಾಗುತ್ತಿದೆ. ಏಕೆ, ಅಪರಾಧಿಯ ಬಗ್ಗೆ ತಮಗೆ ಕನಿಕರ ಹುಟ್ಟಿದ್ದೇನೋ? ಅಪರಾಧವನ್ನು ಗೊತ್ತುವಂತಹ ಬೇರೆ ಮಾರ್ಗವನ್ನು ಹುಡುಕಬಹುದಿತ್ತು, ತಾವು ಈ ಮೊದಲು ಚಲಿಸಬಹುದಿತ್ತು. ರಾಜಾಜ್ಞೆ ಮಾನ್ಯವೆಂದು ನಾನು ಇಲ್ಲಿ ಲೋಹದ ಸಿಂಹಾಸನವನ್ನೇರಲು ನಿಂತಿರುವಾಗ ಆ ಕಾರಣ ತಪ್ಪೇಕವಾದ ಮಾಡುತ್ತಿರುವಿರಿ. ನೀವು ವೈಷ್ಣವ ಧರ್ಮದ ಗುರುಗಳು ಹಾಗೂ ಹಿರಿಯರು ಆಗಿದ್ದು
ಹೋಗಲಿನ ವಿಷಯಕ್ಕೆ ಸುಳ್ಳು ಆಪಾದನ ಮಾಡಿ ತೊಂದರೆ ಗುರಿ ಮಾಡಿದಿರಿ. ಈಗ ನಿಮಗೆ ಯಾವ ಶಿಕ್ಷೆ ವಿಧಿಸಬೇಕು? ನಾವು ಸುಳ್ಳು ಸುಳ್ಳು ಹೇಳಲಿಲ್ಲ ಮಹಾಪ್ರಭು. ಬಾಯಿ ಮುಚ್ಚಿ ನಿಮ್ಮ ಜನರನ್ನ ರಾಜ್ಯದಲ್ಲಿ ಹಾಕೊಳ್ಳಲು. ಮಹಾರಾಜ ಶಾಂತರಾಗಬೇಕು, ದಯವಿಟ್ಟು ಈ ಜನಕ್ಕೆ ಯಾವ ಶಿಕ್ಷೆಯನ್ನು ಕೊಡಬಾರದು. ಇವರಿಗೆ ತಿಳಿಯದೇ ಇದ್ದುದಕ್ಕಾಗಲಿ ಅಥವಾ ತಮ್ಮ ತಪ್ಪು ಗ್ರಹಿಕೆಯಿಂದಾಗಲಿ ನನ್ನ ವಿಷಯದಲ್ಲಿ ದೂರು ಬಂದಿರಬೇಕು. ಆ ಪರಮಾತ್ಮನು ಇವರಿಗೆ ಸದ್ಬುದ್ಧಿ ನಿಂತು ಕಾಪಾಡಲಿ. ಮಂತ್ರಿಗಳೇ, ವಸ್ತ್ರಾಲಂಕಾರ